Kaya yung putol. Kaya ba ba? ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಜಗದೀಶ್ ಅವರದ್ದು ಇವತ್ತು 38ನೇ ವರ್ಷದ ಹುಟ್ಟುಹಬ್ಬ ಇದೆ. ಆ ಕಾರ್ಯಕ್ರಮಕ್ಕೋಸ್ಕರ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಏರ್ಪಡಿಸಿದ್ವಿ. ಅದರಲ್ಲಿ 50 ಜನ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ಇಡೀ ಸಂಘಟನೆ ಪರವಾಗಿ ಅಣ್ಣ ಅವರಿಗೆ 100 ಕಾಲ ದೇವರ ಆಶೀರ್ವಾದ ಕೊಟ್ಟು ಇದೇ ರೀತಿ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳನ್ನು ತಗೊಂಡು ನಮ್ಮೆಲ್ಲರನ್ನೂ ಮುಂದೆ ನಡೆಸಿಕೊಂಡು ಹೋಗ್ಬೇಕಂತ ಆಶಿಸ್ತೀನಿ. ಈ ದಿನ ನಮ್ಮೆಲ್ಲ ಸ್ನೇಹಿತರು ಸೇರಿಕೊಂಡು ರಕ್ತದಾನ ಶಿಬಿರವನ್ನು ಮಾಡೋದ್ರ ಜೊತೆಗೆ ಇದು ನಗರದ ವ್ಯಾಪ್ತಿಯಲ್ಲಿ ಕಸ ವಿಂಗಡಣೆಯ ಸಮಸ್ಯೆ ಬಹಳ ಹೆಚ್ಚಾಗ್ತದೆ, ಮತ್ತೆ ಪ್ಲಾಸ್ಟಿಕ್ ಬಳಕೆ ಇದನ್ನೆಲ್ಲ ಮನಗೊಂಡಂತ ಸ್ನೇಹಿತರು ಇಲ್ಲ, ನಾವು ನಮ್ಮ ಸಂಘಟನೆ ವತಿಯಿಂದ ನಾವೊಂದು ಡಸ್ಟ್ಬಿನ್ಗಳನ್ನ ಮನೆ ಮನೆಗೆ ಕೊಟ್ಟು ಅವ್ರಿಗೊಂದು ಅರಿವು ಮೂಡಿಸುವ ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಒಂದು ಅರಿವು ಮೂಡಿಸುವಂತ ಕೆಲಸವನ್ನ ಸಹಾಯ ಆಗುವಂತ ಕೆಲಸವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಮಿತ್ರರೆಲ್ಲ ಸೇರಿಕೊಂಡು ವಿಶೇಷವಾಗಿ ವಿನಯ್ ಸಹ ಇವತ್ತು ಜನ್ಮದಿನವಾಗಿರೋದ್ರಿಂದ ನಮ್ಮೆಲ್ಲ ಒಟ್ಟು ತಂಡ ಒಂದು ಬೆಲೆ ಬಾಳುವಂತ ಪುಸ್ತಕಗಳನ್ನ ನಮ್ಮ ಸಂಬಂಧಪಟ್ಟಂತ ಸ್ಥಳೀಯ ಶಾಲೆಗಳಿಗೆ ಕೊಟ್ಟು ಮಕ್ಕಳಲ್ಲಿ ಓದುವ ಅಭ್ಯಾಸವನ್ನು ಬಳಸುವಂತ ಕೆಲಸಕ್ಕೆ ಒಂದಾಗಿರೋದು ನಿಜವಾಗ್ಲೂ ಹೆಮ್ಮೆ ಪಡುವಂಥದ್ದು. ಅಟ್ರಾಕ್ಟ್ ಇನ್ಫೋಟೆಕ್ ಸಂಸ್ಥೆಯ ಡೈರೆಕ್ಟರ್ ಆಗಿರುವ ಶ್ರೀಯುತ ನಮ್ಮ ಎಲ್ಲರ ಪ್ರೀತಿಯ ಅಣ್ಣ ಬಿ ಎನ್ ಜಗದೀಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಕ್ತದಾನ ಶಿಬಿರ, ಹಾಗೆ ಮನೆ ಮನೆಗಳಲ್ಲಿ ಕಸದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಕಸದ ಬುಟ್ಟಿಗಳನ್ನು ಇರ್ತಾರೆ, ಹಾಗೆ ಬಡ ಮಕ್ಕಳಿಗೆ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಿರೋ ಮಕ್ಕಳಿಗೆ ಪುಸ್ತಕ ವಿತರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ, ವಿಶೇಷವಾಗಿ ಮಾಡಿದ್ದೀವಿ. ಅವರ ಜನ್ಮದಿನ ಇವತ್ತು ನಿಜವಾಗ್ಲೂ ವಿದ್ಯಾರ್ಥಿಗಳಿಗೆ ಒಂದು ಸ್ವಚ್ಛ ಭಾರತ ಅಭಿಯಾನಕ್ಕೆ ಬೆಂಬಲವಾಗಿರಬೇಕು, ಹಾಗೆ ರೈತರ ಬಗ್ಗೆ ಅವರ ಹೋರಾಟ ಕಾಳಜಿ ಮುಂತಾದ ವಿಷಯಗಳಲ್ಲಿ ಅವರು ಓಡಾಡ್ತಿರೋದು ನಮ್ಮ ಎಲ್ಲ ಯೂತ್ಸ್ಗೂ ಒಂದು ಇನ್ಸ್ಪಿರೇಷನ್ ಆಗಿದೆ. ಹೀಗೆ ಭಗವಂತ ತಾಯಿಯ ವರ್ನಾಡ ಅನ್ನಪೂರ್ಣೇಶ್ವರಿ ಅವರಿಗೆ ಸದಾ ಆಯಸ್ಸು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಇನ್ನಷ್ಟು ಬಲವನ್ನು ಕೊಟ್ಟು ಯುವಘಟಕಕ್ಕೆ ಸಂಘಟನೆ ಮಾಡಿ ಇವತ್ತು ಕರ್ನಾಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮುಂಬರೋ ದಿನಗಳಲ್ಲಿ ರಾಜ್ಯಕ್ಕೆ ಒಂದು ಒಳ್ಳೆಯ ನಾಯಕನಾಗಲಿ ಅನ್ನೋದು ನಮ್ಮೆಲ್ಲ ಅಡ್ರೆಟ್ ಇನ್ಫೋಟೆಕ್ ಸಂಸ್ಥೆಯ ಆಸೆ. ಹಾಗೆ ಬೆಳಿಲಿ ಅಂತ ತಾಯಿ ವರ್ನಾಡ ಅನ್ನಪೂರ್ಣೇಶ್ವರಿ ಕೇಳಿ ಧನ್ಯವಾದ.